Welcome back guys, you are watching Unicode Education. So in this video, we have Electronics and Communication Engineering full course details. We have placements, top companies, syllabus, skills. So we have introduction, what is ECE, full details. So if you have ECE information, you have the correct video. So this video skip the end. So attention to detail, Electronics and Communication Engineering, attention to detail. So you have attention to detail. So every one of the details. ನೀವು ಕೇಳಿಸ್ಕೊಳ್ಳಿ. ಸೊ ಆಡಿಯೋ ಇಂಪಾರ್ಟೆಂಟ್ ಆಗಿರುತ್ತೆ, ಯಾಕಂದರೆ ಸ್ಲೈಡ್ಸಲ್ಲಿ ಸ್ವಲ್ಪ ರೈಡಲ್ಸ್ ಇರುತ್ತೆ, ಅದನ್ನು ಎಕ್ಸ್ಪ್ಲೈನ್ ಮಾಡೋದು ಆಡಿಯೋದಲ್ಲಿ ಮುಖಾಂತರ. ಸೊ ಇವಾಗ ಸ್ಟಾರ್ಟ್ ಮಾಡಿಬಿಡೋಣ. ಸೊ ಫಸ್ಟ್ ಆಫ್ ಆಲ್ ನಾವು ಎಲೆಕ್ಟ್ರಾನಿಕ್ಸ್ ಆ್ಯಂಡ್ ಕಮ್ಯುನಿಕೇಷನ್ ಇಂಜಿನಿಯರಿಂಗ್ ಅಂದರೆ ಏನು ಅಂತ ತಿಳ್ಕೊಳ್ಳೋಣ. ಸೊ ಇಂಟ್ರೋ ಬಂದು, ಎಲೆಕ್ಟ್ರಾನಿಕ್ಸ್ ಆ್ಯಂಡ್ ಕಮ್ಯುನಿಕೇಷನ್ ಇಂಜಿನಿಯರಿಂಗ್ ಇನ್ವಾಲ್ವ್ಸ್ ರಿಸರ್ಚಿಂಗ್, ಡಿಸೈನಿಂಗ್, ಡೆವಲಪಿಂಗ್ ಆ್ಯಂಡ್ ಟೆಸ್ಟಿಂಗ್ ಆಫ್ ಎಲೆಕ್ಟ್ರಾನಿಕ್ ಎಕ್ವಿಪ್ಮೆಂಟ್ ಯೂಸ್ಡ್ ಇನ್ ವೇರಿಯಸ್ ಸಿಸ್ಟಮ್ಸ್. ಸೊ ಸಿಸ್ಟಮ್ಗಳಲ್ಲಿ ನೀವು ಎಲ್ಲೇ ನೋಡಿದ್ರು ಎಲೆಕ್ಟ್ರಾನಿಕ್ ಎಕ್ವಿಪ್ಮೆಂಟ್, ನೀವು ಎಲ್ಲೇ ನೋಡಿ ಎಲೆಕ್ಟ್ರಾನಿಕ್ ಎಕ್ವಿಪ್ಮೆಂಟ್ ಇದೆ. ಸೊ ನಿಮ್ಮ ಮೊಬೈಲಲ್ಲಿ ಸಹ ಇರ್ಬೋದು, ಲ್ಯಾಪ್ಟಾಪ್ ಇರ್ಬೋದು, ನಿಮ್ಮ ಫ್ಯಾನ್ ಇರ್ಬೋದು, ಎಲ್ಲೇ ನೋಡಿದ್ರೆ ನಿಮ್ಮ ಸರ್ಕ್ಯೂಟ್ಸ್ ಇರುತ್ತೆ ನೋಡಿ, ಅದು ಎಲೆಕ್ಟ್ರಾನಿಕ್ಸ್ ಬರುತ್ತೆ. ಸೊ ಎಲೆಕ್ಟ್ರಾನಿಕ್ಸ್ ಆ್ಯಂಡ್ ಕಮ್ಯುನಿಕೇಷನ್ ಫೀಲ್ಡಲ್ಲಿ ಏನಿರುತ್ತೆ ಅಂದರೆ ಡಿಸೈನ್ ಮಾಡೋದು, ಸರ್ಕ್ಯೂಟ್ಸ್ ಡಿಸೈನಿಂಗು, ಅದನ್ನು ಡೆವಲಪ್ ಮಾಡೋದು, ಇರೋ ಇದನ್ನು ಫುಲ್ ಹೈ ಲೆವೆಲ್ ಡೆವಲಪ್ ಅಪ್ಗ್ರೇಡ್ ಮಾಡೋದು, ಮತ್ತು ಟೆಸ್ಟ್ ಮಾಡೋದು. ಇವಾಗ ಮಾಡಿರೋ ಸರ್ಕ್ಯೂಟ್ಸ್ನ ಟೆಸ್ಟ್ ಮಾಡಿಬಿಟ್ಟೆ ಮುಂದೆ ಫ್ಯಾನ್ ಮಾಡೋಕ್ಕಾಗೋದು, ಇಲ್ಲಾಂದರೆ ಟೆಸ್ಟ್ ಮಾಡದೆ ಮಾಡಿ ಏನಾದರೂ ಮಿಸ್ಟೇಕ್ ಆಗಿದ್ರೆ ನೀವು ಫ್ಯಾನ್ ಆನ್ ಮಾಡಿದ್ರೆ ಬಸ್ಟ್ ಆಗುತ್ತೆ, ಇನ್ನೂ ಬಿಸಿ ಆಗುತ್ತೆ. ಸೊ ಜಸ್ಟ್ ಫಾರ್ ಜೋಕ್, ಜಾಸ್ತಿ ಬೇರೆ ಕಡೆ ಹೋಗು, ಡೈವರ್ಟ್ ಆಗೋದು ಬೇಡ, ಬೇಗ ಮುಗಿಸೋಣ ವೀಡಿಯೋನ. ಸೊ ಎಲೆಕ್ಟ್ರಾನಿಕ್ಸ್ ಆ್ಯಂಡ್ ಕಮ್ಯುನಿಕೇಷನ್ ಇಂಜಿನಿಯರ್ಸ್ ಆಲ್ಸೋ ಕಾನ್ಸೆಪ್ಚುಯಲೈಸ್ ಆ್ಯಂಡ್ ಓವರ್ಸಿ ದ ಮ್ಯಾನುಫ್ಯಾಕ್ಚರಿಂಗ್ ಆಫ್ ಕಮ್ಯುನಿಕೇಷನ್ಸ್ ಆ್ಯಂಡ್ ಬ್ರಾಡ್ಕಾಸ್ಟ್ ಸಿಸ್ಟಮ್ಸ್. ಸೊ ಇಲ್ಲಿ ಎಲೆಕ್ಟ್ರಾನಿಕ್ಸ್ ಆ್ಯಂಡ್ ಕಮ್ಯುನಿಕೇಷನ್ ಇಂಜಿನಿಯರಿಂಗ್ ಇರೋದ್ರಿಂದ ಕಮ್ಯುನಿಕೇಷನ್ ಸಹ ಅಷ್ಟೇ ಈಕ್ವಲಿ ಇಂಪಾರ್ಟೆಂಟ್ ಆಗಿರುತ್ತೆ. ಕಮ್ಯುನಿಕೇಷನ್ ಮತ್ತು ಬ್ರಾಡ್ಕಾಸ್ಟಿಂಗ್ ಏನೇನು ಯೂಸ್ ಮಾಡ್ತಾರೆ ಸಿಸ್ಟಮ್ಸು, ನಮ್ಮ ಟ್ರಾನ್ಸ್ಮಿಟರ್, ರಿಸೀವರು, ಸಿಗ್ನಲ್ ಸೆಂಡ್ ಪ್ರೊಸೆಸ್ ಆಗುತ್ತೆ, ಎಲ್ಲದರ ಬಗ್ಗೆ ಫುಲ್ ಡೀಟೇಲ್ಸು ನಿಮಗೆ ಎಲೆಕ್ಟ್ರಾನಿಕ್ಸ್ ಆ್ಯಂಡ್ ಕಮ್ಯುನಿಕೇಷನ್ ಇಂಜಿನಿಯರಿಂಗ್ ಕೋರ್ಸಲ್ಲಿ ಸಿಗುತ್ತೆ. ಸೊ ದಿಸ್ ಸ್ಟ್ರೀಮ್ ಆಫ್ ಇಂಜಿನಿಯರಿಂಗ್ ಡೀಲ್ಸ್ ವಿತ್ ಅನಲಾಗ್ ಟ್ರಾನ್ಸ್ಮಿಷನ್, ನಿಮಗೆ ಗೊತ್ತು ಎ ಸಿ ಕರೆಂಟ್ಸ್. ಸೊ ಬೇಸಿಕ್ ಎಲೆಕ್ಟ್ರಾನಿಕ್ಸ್, ಮೈಕ್ರೋ ಪ್ರೊಸೆಸರ್, ಸಾಲಿಡ್ ಸ್ಟೇಟ್ ಡಿವೈಸಸ್, ಎಸ್ ಎಸ್ ಡಿ ಏನು ಹೇಳ್ತೀರಾ, ಕಂಪ್ಯೂಟರ್ಸ್, ಲ್ಯಾಪ್ಟಾಪ್ಸ್ ಪರ್ಚೇಸ್ ಮಾಡಬೇಕಾದ್ರೆ ಎಸ್ ಎಸ್ ಡಿ ಪರ್ಚೇಸ್ ಮಾಡಿ, ಎಚ್ ಡಿ ಡಿಕ್ಕಿಂತ ಏನಕ್ಕಂದ್ರೆ 10 times ಫಾಸ್ಟರ್ ಇರುತ್ತೆ. ಸೊ ಅದರಡಿ ಬರುತ್ತೆ. ಸೊ ಸಾಲಿಡ್ ಸ್ಟೇಟ್ ಡಿವೈಸಸ್ ಅಡಿ. ನೆಕ್ಸ್ಟ್ ಡಿಜಿಟಲ್ ಆ್ಯಂಡ್ ಅನಲಾಗ್ ಕಮ್ಯುನಿಕೇಷನ್, ಅನಲಾಗ್ ಇಂಟಿಗ್ರೇಟೆಡ್ ಸರ್ಕ್ಯೂಟ್ಸ್, ಇಂಟಿಗ್ರೇಟೆಡ್ ಸರ್ಕ್ಯೂಟ್ಸ್ ಅಂದರೆ ಎಲ್ಲ ಸರ್ಕ್ಯೂಟ್ಸ್ನ ಇಂಟಿಗ್ರೇಟ್ ಮಾಡ್ತಾರೆ ನೋಡಿ, ಪ್ಲಸ್ ಐ ಸಿ ಏನು ಹೇಳ್ತಾರೆ ಆ ರೀತಿ. ನೆಕ್ಸ್ಟ್ ಮೈಕ್ರೋವೇವ್ ಇಂಜಿನಿಯರಿಂಗ್, ಸ್ಯಾಟಲೈಟ್ ಕಮ್ಯುನಿಕೇಷನ್ ಇಂಪಾರ್ಟೆಂಟ್ ಆಗುತ್ತೆ, ಏನಕ್ಕಂದ್ರೆ ಇಲ್ಲಿ ಕಮ್ಯುನಿಕೇಷನ್ ಇಂಜಿನಿಯರಿಂಗ್ ಮಾಡ್ತಿದ್ದೀರಾ, ಆ್ಯಂಟೆನಾ ಆ್ಯಂಡ್ ವೇವ್ ಪ್ರೋಗ್ರೆಷನ್. ಇಟ್ ಆಲ್ಸೋ ಡೀಲ್ಸ್ ವಿತ್ ದ ಮ್ಯಾನುಫ್ಯಾಕ್ಚರಿಂಗ್ ಆಫ್ ಎಲೆಕ್ಟ್ರಾನಿಕ್ ಡಿವೈಸಸ್, ಸರ್ಕ್ಯೂಟ್ಸ್ ಆ್ಯಂಡ್ ಕಮ್ಯುನಿಕೇಷನ್ ಎಕ್ವಿಪ್ಮೆಂಟ್. ಕಮ್ಯುನಿಕೇಷನ್ ಎಕ್ವಿಪ್ಮೆಂಟ್ ವಾಕಿ ಟಾಕಿ ಇರ್ಬೋದು, ಮೊಬೈಲ್ ಆಗಿರ್ಬೋದು, ಏನೇ ಇಂಟರ್ನೆಟ್ ಕನೆಕ್ಟೆಡ್ ಏನೇ ಡಿವೈಸ್ ಆಗಿರ್ಬೋದು, ಎಲ್ಲದರದ್ದು ಮ್ಯಾನುಫ್ಯಾಕ್ಚರಿಂಗ್ ಸಹ ಎಲೆಕ್ಟ್ರಾನಿಕ್ಸ್ ಆ್ಯಂಡ್ ಕಮ್ಯುನಿಕೇಷನ್ ಇಂಜಿನಿಯರಿಂಗ್ ಅಡಿಲಿ ಬರುತ್ತೆ. ನೆಕ್ಸ್ಟ್ ಸ್ಕಿಲ್ಸ್ ಏನೇನಪ್ಪ ಬೇಕು ನಾವು ಎಲೆಕ್ಟ್ರಾನಿಕ್ಸ್ ಆ್ಯಂಡ್ ಕಮ್ಯುನಿಕೇಷನ್ ಇಂಜಿನಿಯರಿಂಗ್ ಆಗಬೇಕು ಅಂದರೆ, ಕೋರ್ಸಿಗೆ ಜಾಯ್ನ್ ಆಗೋಕ್ಕಲ್ಲ, ಇದು ಆಗಬೇಕು ಅಂದರೆ ಏನೇನು ಬೇಕು ಅಂತೇಳಿ, ನೀವು ಹೈ ಲೆವೆಲ್ ಎಲೆಕ್ಟ್ರಾನಿಕ್ಸ್ ಇ ಸಿ ಇಂಜಿನಿಯರ್ ಆಗಬೇಕು ಅಂದರೆ, ಸೊ ನಿಮಗೆ ಟೀಮ್ ವರ್ಕ್ ಫಸ್ಟ್ ಆಫ್ ಆಲ್ ಇಂಪಾರ್ಟೆಂಟ್ ಆಗಿರಬೇಕು. ಏನಕ್ಕಂದರೆ ನೀವೇ ಒಂದು ಫುಲ್ ಪ್ರಾಜೆಕ್ಟ್ನ ಮಾಡೋಕ್ಕಾಗಲ್ಲ, ನಿಮ್ಮ ಟೀಮ್ ಅಡೀಲಿ ಮಾಡ್ತೀರಾ. ಸೊ ನಿಮ್ಮ ಟೀಮ್ ವರ್ಕ್ ಇರಬೇಕು, ನಾನು ಈ ಪಾರ್ಟ್ ಮಾಡ್ತೀನಿ, ಈ ಪಾರ್ಟ್ನ ಮುಗಿಸಿ ಕರೆಕ್ಟಾಗಿ ಹ್ಯಾಂಡ್ ಓವರ್ ಮಾಡೋದು. ಆ ರೀತಿ ಟೀಮ್ ವರ್ಕ್ ಅಂದರೆ ನಿಮಗೆ ಗೊತ್ತಿರುತ್ತೆ, ಟುಗೆದರ್ನೆಸ್, ಯುನೈಟೆಡ್ ವಿ ಆರ್ ಸ್ಟ್ರಾಂಗ್, ಲೈಕ್ ದ್ಯಾಟ್. ನೋ ಮತ್ತು ಲಾಜಿಕಲ್ ಮೈಂಡ್, ನಿಮಗೆ ಲಾಜಿಕಲ್ ಮೈಂಡ್ ಇರಬೇಕು. ಸೊ ಇವಾಗ ಸರ್ಕ್ಯೂಟ್ ಡಿಸೈನ್ ಮಾಡ್ತಾರೆ, ಫಾರ್ ಎಕ್ಸಾಂಪಲ್ ಎಲ್ಲ ತೊಗೊಳೋದಿಲ್ಲ, ಸರ್ಕ್ಯೂಟ್ ಡಿಸೈನ್ ಮಾಡಬೇಕಾದ್ರೆ ನೀವು ಒಂದೇ ಸರ್ಕ್ಯೂಟ್ನ ಒಂದು ಮನೆಯಷ್ಟು ಉದ್ದನೂ ಮಾಡ್ಬೋದು, ಅದೇ ಸರ್ಕ್ಯೂಟ್ನ ನೀವು ಕಾಂಪ್ಯಾಕ್ಟ್ ಸೈಜಲ್ಲಿ ಸಹ ಮಾಡ್ಬೋದು. ಸೊ ಚಿಕ್ಕದಾಗಿ ಹೇಗೆ ಮಾಡೋದು, ಈಗ ಫ್ಯಾನ್ ಸರ್ಕ್ಯೂಟನ್ನು ನೀವೇನಾದರೂ ಮನೆ ಅಂದ್ರೆ 20-30 ಸೈಟ್ ಇದ್ದು ಯಾರು 10-10 ಫ್ಯಾನೇ ಮಾಡಿದ್ರೆ ಆ ಸರ್ಕ್ಯೂಟ್ ಇಡೋಕೆ ಲೇಟ್ ಆಗುತ್ತೆ. ಅಂದರೆ ಹಳೆ ಕಾಲದಲ್ಲಿ ನೋಡ್ಬೋದು ನೀವೆಲ್ಲ ಡಿವೈಸಸ್ಸು ದೊಡ್ಡ ದೊಡ್ಡಗಿರುತ್ತೆ, ಇವಾಗ ಎಲ್ಲ ಸ್ಲಿಮ್ ಆಗ್ತಾ ಇದೆ, ನೀವು ನೋಡ್ತಿರ್ಬೋದು. ಮ್ಯಾಕ್ಬುಕ್ ಅಂತೂ ಎಷ್ಟು ಸ್ಲಿಮ್ ಇದೆ ನೋಡಿ, ನೀವು ಲ್ಯಾಪ್ಟಾಪ್ ಪರ್ಚೇಸ್ ಮಾಡೋದಿದ್ರೆ ನಿಮ್ಗೆ ಗೊತ್ತಿರುತ್ತೆ. ಸೊ ಆ ರೀತಿ ಲಾಜಿಕಲ್ ಮೈಂಡ್ ಇರಬೇಕು, ಎಲ್ಲ ಕಾಂಪ್ಯಾಕ್ಟ್ ಸೈಜಲ್ಲಿ ಇಡೋದಾಗಿರಲಿ, ಪ್ರಾಬ್ಲಮ್ ಸಾಲ್ವ್ ಮಾಡೋದಾಗಿರಲಿ ಆ ರೀತಿ. ನೆಕ್ಸ್ಟ್ ಅಟೆನ್ಷನ್ ಟು ಡೀಟೇಲ್. ಸೊ ನೀವು ಸರ್ಕ್ಯೂಟ್ಸ್ ಎಲ್ಲ ಡಿಸೈನ್ ಮಾಡ್ಬೇಕಾದ್ರೆ, ಎಕ್ಸಾಂಪಲ್ ಹೇಳ್ತಿರೋದು ಎಷ್ಟೊಂದು ಕಾನ್ಸೆಪ್ಟ್ಸ್ ಇದ್ರಡಿ, ಬಟ್ ಎಕ್ಸಾಂಪಲ್ ಸರ್ಕ್ಯೂಟ್ ಡಿಸೈನ್ ಮಾಡಬೇಕಾದ್ರೆ ಸಕ್ಕತ್ ಡೀಟೇಲ್ಸ್, ನೀವು ವಾಚ್ ಗ್ಲಾಸ್ ಕೂಡ ಯೂಸ್ ಮಾಡಬೇಕಾಗುತ್ತೆ. ನೀವು ಏನಾದರೂ ಸರ್ಕ್ಯೂಟ್ನ ಡಿಸೈನ್ ಮಾಡ್ತಿದ್ರೆ, ಫಾರ್ ಎಕ್ಸಾಂಪಲ್ ನೀವು ಏನಾದರೂ ಸಾಲ್ಡರ್ ಮಾಡ್ತಿದ್ರೆ, ಸ್ಮಾಲ್ ನ್ಯಾನೋ ಪಾರ್ಟಿಕಲ್ ನ್ಯಾನೋ ಸೈಜಲ್ಲಿ ಇರುತ್ತೆ ನೋಡಿ, ಅಂಥ ಕೆಪಾಸಿಟರ್ಸ್ ಆಗಿರ್ಬೋದು, ಆ ರೀತಿ ಏನಾದರೂ ನೀವು ಸಾಲ್ಡ್ರಿಂಗ್ ಎಲ್ಲ ಮಾಡ್ತಿದ್ರೆ ಅಟೆನ್ಷನ್ ಟು ಡೀಟೇಲ್ ಇರಬೇಕು. ಸಖತ್ ಸ್ವಲ್ಪ ಮಿಸ್ಟೇಕ್ ಕೂಡ ಡಿವ್ಯಾಸ್ಟೇಟಿಂಗ್ ಆಗಿರುತ್ತೆ ಅದರ ಪ್ರಾಡಕ್ಟ್ ಏನಿರುತ್ತೆ ಅದು. ಸೊ ನೆಕ್ಸ್ಟ್ ಆ್ಯಪ್ಟಿಟ್ಯೂಡ್ ಫಾರ್ ಮ್ಯಾಥಮೆಟಿಕ್ಸ್. ಮ್ಯಾಥಮೆಟಿಕ್ಸ್ ಅಂದರೆ ನಿಮಗೆ ಲವ್ ಇರಬೇಕು ಮ್ಯಾಥಮೆಟಿಕ್ಸ್ ಮೇಲೆ. ಮ್ಯಾಥಮೆಟಿಕ್ಸ್ ಸಖತ್ ಇಂಪಾರ್ಟೆಂಟ್ ಆಗುತ್ತೆ ಎಲೆಕ್ಟ್ರಾನಿಕ್ಸ್ ಆ್ಯಂಡ್ ಕಮ್ಯುನಿಕೇಷನ್ ಇಂಜಿನಿಯರಿಂಗಲ್ಲಿ. ಸೊ ಇನೋವೇಷನ್, ನಿಮ್ಮಲ್ಲಿ ಇನೋವೇಟಿವ್ ಪವರ್ ಇರಬೇಕು, ಕ್ರಿಯೇಟಿವಿಟಿ ಇರಬೇಕು. ಕ್ರಿಯೇಟಿವಿಟಿ ಕಲಿಬೇಕು ಅಂದರೆ ನೀವು ಕೋಡಿಂಗ್ ಕಲಿತ್ರೆ ನಿಮಗೆ ಕ್ರಿಯೇಟಿವಿಟಿ ಆಟೋಮೆಟಿಕ್ಕಾಗಿ ಡೆವಲಪ್ ಆಗುತ್ತೆ. ಸೊ ಇನೋವೇಷನ್ ಇರಬೇಕು. ಇನೋವೇಷನ್ ಏನಪ್ಪ ಅಂದರೆ, ಇನೋವೇಷನ್ ಅಂದರೆ ಎಲ್ಲರಿಗೂ ಗೊತ್ತಿರುತ್ತೆ, ಏನಾದರೂ ಹೊಸದು ಐಡಿಯಾ ಯೋಚಿಸೋದು, ಅದನ್ನು ಅಪ್ಲೈ ಮಾಡೋದು ಆ ರೀತಿ.
ನೆಕ್ಸ್ಟ್ ಟೈಮ್ ಮ್ಯಾನೇಜ್ಮೆಂಟ್, ಟೈಮ್ ಮ್ಯಾನೇಜ್ ಮಾಡ್ಕೋ. ನಿಮ್ಗೆ ಏನಾದರೂ ಪ್ರಾಜೆಕ್ಟ್ ಕೊಟ್ಟಿದ್ರೆ, ಅದೋ ಒಂದು ಕಂಪ್ನಿ ಪ್ರಾಜೆಕ್ಟ್ ಕೊಟ್ಟಿರುತ್ತೆ ಅಂದರೆ ನೀವು ಅದನ್ನು ಆ ಟೈಮಿಗೆ ಕರೆಕ್ಟಾಗಿ ಮುಗಿಸ್ಬೇಕು. ಮುಗಿಸೋಕ್ಕಾಗಲಿಲ್ಲ ಅಂದರೆ ಅದು ನಿಮ್ಮ ರೆಪ್ಯುಟೇಷನ್ ಸ್ವಲ್ಪ ಕಡಿಮೆ ಮಾಡುತ್ತೆ. ಸೊ ಟೈಮ್ ಮ್ಯಾನೇಜ್ಮೆಂಟ್ ಇರಬೇಕು, ಬೇಗ ಮಾಡುವಷ್ಟು ಸ್ಕಿಲ್ ಇದ್ರೆ ಒಳ್ಳೆಯದು. ನೆಕ್ಸ್ಟ್ ಕಮ್ಯುನಿಕೇಷನ್, ಕಮ್ಯುನಿಕೇಷನ್ ಪವರ್ ಇರಬೇಕು. ಫಾರ್ ಎಕ್ಸಾಂಪಲ್, ನೀವು ಏನಾದರೂ ಕಂಪ್ನಿ ಸೆಟಪ್ ಮಾಡ್ತೀರಾ, ನಿಮ್ಮದೇ ಓನ್ ಕಮ್ಯುನಿಕೇಷನ್ ಕಂಪ್ನಿ. ಸೊ ವಾಕಿ ಟಾಕಿ ಮಾಡಿರ್ತೀರಾ, ಮಾಡಾದಮೇಲೆ ಫಾರ್ ಎಕ್ಸಾಂಪಲ್ ಅದನ್ನು ಬೇರೆ ಬಿಗ್ ಕಂಪನೀಸ್ಗೆ ಸೋಲ್ಡ್ ಸೆಲ್ ಮಾಡಬೇಕಾದ್ರೆ ನೀವು ಹೋಗಿ ಅವರಲ್ಲಿ ಒಂದು ಸೆಮಿನಾರ್ ಥರ ಕಂಡಕ್ಟ್ ಮಾಡಬೇಕಾಗುತ್ತೆ, ನಿಮ್ಮ ಪ್ರಾಡಕ್ಟ್ನ ಎಕ್ಸ್ಪ್ಲೈನ್ ಮಾಡಬೇಕಾಗುತ್ತೆ. ಅಲ್ಲಿ ಆ ಟೈಮಲ್ಲಿ ಕಮ್ಯುನಿಕೇಷನ್ ಇಂಪಾರ್ಟೆಂಟ್ ಆಗುತ್ತೆ. ನಿಮ್ಮ ಕಮ್ಯುನಿಕೇಷನ್ ಎಷ್ಟಿದೆ, ನಿಮ್ಮ ಪ್ರಾಡಕ್ಟ್ ಕಡಿಮೆ ಇದ್ದರೂ ಸಹ ನಿಮ್ಮ ಕಮ್ಯುನಿಕೇಷನ್ ಹೈ ಲೆವೆಲಲ್ಲಿದ್ದರೆ ನೀವು ಅವ್ರಿಗೆ ಕನ್ವಿನ್ಸ್ ಮಾಡಿಬಿಡ್ಬೋದು ಪ್ರಾಡಕ್ಟ್ ಪರ್ಚೇಸ್ಗೆ. ನೆಕ್ಸ್ಟ್ ಪ್ರಾಜೆಕ್ಟ್ ಮ್ಯಾನೇಜ್ಮೆಂಟ್. ಸೊ ನಿಮಗೆ ಒಂದು ಪ್ರಾಜೆಕ್ಟ್ ಅಂತ ಕೊಟ್ಟರೆ ಅದನ್ನು ಮ್ಯಾನೇಜ್ ಮಾಡೋದು ಹೇಗೆ, ಬೇರೆಯವ್ರಿಗೆ ಶೇರ್ ಮಾಡೋದು ಹೇಗೆ ಅಂದರೆ, ಇವಾಗ ಹೇಗಾಗ್ಬಿಟ್ಟಿದೆ ಅಂದರೆ ಒಬ್ಬರೇ ಕೂತ್ಕೊಂಡು ಒಂದೇ ಪ್ರಾಜೆಕ್ಟ್ ಮಾಡಬೇಕಂತೇನಿಲ್ಲ. 5 ಜನ ಕೂತ್ಕೊಂಡು ಒಂದೇ ಪ್ರಾಜೆಕ್ಟ್ನ ಸೈಮಲ್ಟೇನಿಯಸ್ಲಿ ಮಾಡ್ಬೋದು. ನೀವು ಕಂಪ್ಯೂಟರ್ ಸೈನ್ಸ್ ಇಂಜಿನಿಯರ್ಸ್ ಆಗಿದ್ರೆ ಕೂಡ ಮಾಡ್ಬೋದು. ಸೇಮ್ ವೆಬ್ ಡಿಸೈನಿಂಗ್ ಏನಾದರೂ ಮಾಡ್ತಿದ್ರೆ ಒಬ್ಬ HTML ಅಂತ ಹಾಕಿದ್ರೆ ನೆಕ್ಸ್ಟ್ ಹೆಡ್ ಅಂತ ಇನ್ನೊಬ್ಬ ಎಲ್ಲೋ ಎಲ್ಲೋ ಕೂತ್ಕೊಂಡು ಹಾಕ್ಬೋದು. ಆ ರೀತಿ ಎಲ್ಲ ಕೋಆಪರೇಟಿವ್ ವರ್ಕಿಂಗ್ ಏನಿದೆ ಆ ರೀತಿ ಬಂದುಬಿಟ್ಟಿದೆ ಈಗ. ಸೊ ಗಿಟ್ಹಬ್ ಏನಿರ್ಬೋದು ಅವೆಲ್ಲ ಆ ರೀತಿ. ನಾನು ಗಿಟ್ಹಬ್ ಬಗ್ಗೆ ಕೂಡ ಕೋರ್ಸ್ ಫುಲ್ ಕೋರ್ಸ್ ಟ್ಯೂಟೋರಿಯಲ್ ಹಾಕ್ತೀನಿ. ಸೊ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರಿ, ಇಂಜಿನಿಯರ್ಸ್ ಆಗಿದ್ರೆ ಮಿಸ್ ಮಾಡ್ಕೊಳ್ಳೋಕೆ ಹೋಗ್ಬೇಡಿ. ನೆಕ್ಸ್ಟ್ ಸ್ಟ್ರಾಂಗ್ IT ಸ್ಕಿಲ್ಸ್ ಇರಬೇಕು. IT ಅಂದರೆ ಇನ್ಫಾರ್ಮೇಷನ್ ಟೆಕ್ನಾಲಜಿ ಸ್ಕಿಲ್ಸ್ ಸ್ವಲ್ಪ ಇರಬೇಕು. ಸೊ ಕೋಡಿಂಗ್ ಸ್ಕಿಲ್ಸ್ ಎಲ್ಲ ಇದ್ದರೆ, ನೀವು ಆರ್ಡಿನೋ ಎಲೆಕ್ಟ್ರಾನಿಕ್ಸ್ ಆ್ಯಂಡ್ ಕಮ್ಯುನಿಕೇಷನ್ ಇಂಜಿನಿಯರಿಂಗಲ್ಲಿ ಜಾಸ್ತಿ ಆರ್ಡಿನೋ ರಸ್ಬೆರಿ ಪೈ ಎಲ್ಲ ಯೂಸ್ ಮಾಡ್ತಿರಲ್ಲ, ಸೊ ಅದ್ರ ಅದೇನು ಅಂದರೆ ಗೊತ್ತಿಲ್ಲ ಅಂದರೆ ಗೂಗಲ್ ಮಾಡ್ಕೊಳ್ಳಿ, ಇಲ್ಲಾಂದರೆ ನಾವು ವೀಡಿಯೋ ಮಾಡಬೇಕು ಅಂದರೆ ಕಮೆಂಟ್ ಸೆಕ್ಷನಲ್ಲಿ ಕೇಳಿ. ಸೊ ಅದರ ಬಗ್ಗೆ ಫುಲ್ ಐಡಿಯಾ ಇರಬೇಕು. ಅದು ಕೋಡಿಂಗ್ ಇಂಪಾರ್ಟೆಂಟ್ ಆಗುತ್ತೆ, ಕೋಡಿಂಗ್ ಸ್ವಲ್ಪ ಕಲಿಬೇಕಾಗಿರುತ್ತೆ ನೀವು. ನೆಕ್ಸ್ಟು ಇಂಟರ್ಪರ್ಸನಲ್ ಸ್ಕಿಲ್ಸ್ ಅಂದರೆ ಪರ್ಸನಲ್ಲಿ ಹೇಗೆ ಮಾತಾಡ್ತೀರಾ, ಶೇರ್ ಮಾಡ್ಕೋತೀರಾ ಥಿಂಗ್ಸ್ನ, ಹೇಗೆ ನಿಮ್ಮ ಆ್ಯಂಗರ್ನ ಕಂಟ್ರೋಲಿಂಗ್, ಆ ರೀತಿ ಎಕ್ಸಾಂಪಲ್ಗೆ ಹೇಳ್ತಿರೋದು. ಸೊ ಇದೆಲ್ಲ ಸ್ಕಿಲ್ಸ್ ಬೇಕು ನೀವು ಒಳ್ಳೆ ಇಂಜಿನಿಯರ್ ಆಗಿ ಟಾಪ್ ಲೆವೆಲ್ PC ಇಂಜಿನಿಯರಿಂಗ್ ಆಗೋಕ್ಕೆ. ಸೊ ಸಿಲೆಬಸ್ ಏನೇನಪ್ಪ ಅಂದರೆ ನೀವೆಲ್ಲ ಗೂಗಲ್ ಮಾಡ್ಕೋಬೋದು. ಇದನ್ನು ಫುಲ್ ಎಕ್ಸ್ಪ್ಲೈನ್ ಮಾಡೋಕ್ಕೆ ನಂಗೆ ಅಷ್ಟು ಐಡಿಯಾ ಇಲ್ಲ ಇದ್ರ ಬಗ್ಗೆ. ಸೊ ತಪ್ಪು ಮಾಡೋ ಮಿಸ್ಟೇಕ್ ಮಾಡೋ ಪ್ರಾಬ್ಲಮ್ಸ್ ಇರುತ್ತೆ. ಸೊ ಚಾನ್ಸಸ್ ಇರುತ್ತೆ. ಸೊ ಇಂಜಿನಿಯರಿಂಗ್ ಮ್ಯಾಥಮೆಟಿಕ್ಸ್ 1, ನೆಕ್ಸ್ಟ್ ಇಂಜಿನಿಯರಿಂಗ್ ಮ್ಯಾಥಮೆಟಿಕ್ಸ್ 2 ಇರುತ್ತೆ, ನೆಕ್ಸ್ಟ್ ಇಂಜಿನಿಯರಿಂಗ್ ಫಿಸಿಕ್ಸ್ ಇರುತ್ತೆ, ಇಂಜಿನಿಯರಿಂಗ್ ಕೆಮಿಸ್ಟ್ರಿ. ಸೆಮಿಸ್ಟರ್ 1ನಲ್ಲಿ ಎಲ್ಲರಿಗೂ ಸೇಮ್ ಇರುತ್ತೆ, ಪ್ರೋಗ್ರಾಮಿಂಗ್ ಇನ್ C ಆ್ಯಂಡ್ ಡೇಟಾ ಸ್ಟ್ರಕ್ಚರ್ಸ್, ಕಂಪ್ಯೂಟರ್ ಪ್ರೋಗ್ರಾಮಿಂಗ್ ಲ್ಯಾಬೊರೇಟ್ರಿ. ಅಂದರೆ ಪ್ರೋಗ್ರಾಮಿಂಗ್ ಕಲ್ತ್ರೆ ನಿಮ್ಗೆ ಕ್ರಿಯೇಟಿವಿಟಿ ಏನು ಬರುತ್ತೆ ಅಂದಿದ್ದೀನಿ, ಅದು ಕೂಡ ಇಲ್ಲಿ ಬರುತ್ತೆ. ಸೊ ಸೆಮಿಸ್ಟರ್ 1 ನೀವು ಯಾವುದೇ ಕೋರ್ಸ್ ಯಾವುದೇ ಬ್ರ್ಯಾಂಚ್ ತೊಗೊಂಡ್ರು ಎಲ್ಲ ಸೇಮ್ ಇರುತ್ತೆ. ಏನಕ್ಕಂದರೆ ಸೆಮಿಸ್ಟರ್ 1 ಆದ್ಮೇಲೆ ಒಂದು ಚಾನ್ಸ್ ಇರುತ್ತೆ, ಏನಾದರೂ ಬೇರೆಯವ್ರು ಬಿಟ್ಟೋಗಿದ್ರೆ ನೀವು ಅಲ್ಲಿ ಆ ಸೀಟ್ ಆಕ್ಯುಪೈ ಮಾಡ್ಕೊಳ್ಳೋಕ್ಕೆ, ನಿಮ್ಮ ಬ್ರ್ಯಾಂಚ್ನ ಚೇಂಜ್ ಮಾಡೋಕ್ಕೆ. ನೆಕ್ಸ್ಟ್ ಎಲಿಮೆಂಟ್ಸ್ ಆಫ್ ಸಿವಿಲ್ ಇಂಜಿನಿಯರಿಂಗ್ ಆ್ಯಂಡ್ ಇಂಜಿನಿಯರಿಂಗ್ ಮೆಕ್ಯಾನಿಕ್ಸ್. ನೋಡಿ, ಎಲೆಕ್ಟ್ರಾನಿಕ್ಸಲ್ಲಿ ಸಿವಿಲ್ ಇಂಜಿನಿಯರಿಂಗ್ ಕೂಡ ಬರ್ತಿದೆ. ನೆಕ್ಸ್ಟ್ ಕಂಪ್ಯೂಟರ್ ಏಡೆಡ್ ಡಿಸೈನ್, ಇದು ಮೆಕ್ಯಾನಿಕಲ್ ಇಂಜಿನಿಯರ್ಸ್ಗೆ ಇಂಪಾರ್ಟೆಂಟ್ ಆಗುತ್ತೆ. ಪ್ಲಸ್ ಸರ್ಕ್ಯೂಟ್ ಎಲ್ಲ ಡಿಸೈನ್ ಮಾಡಬೇಕಾಗುತ್ತೆ, ಡಿಸೈನ್ ಆನ್ಲೈನ್ ಕೂಡ ಮಾಡ್ಬೋದು ಗ್ರಾಫಿಕ್ ಡಿಸೈನಿಂಗ್ ಮುಖಾಂತರ. ಈಗ ಆರ್ಡಿನೋ ಬೋರ್ಡ್ ಎಲ್ಲ ಡಿಸೈನಿಂಗ್ ಹಂಗೆ ಮಾಡೋದೀಗ. ಸೊ ನೆಕ್ಸ್ಟ್ ಎಲಿಮೆಂಟ್ಸ್ ಆಫ್ ಮೆಕ್ಯಾನಿಕಲ್ ಇಂಜಿನಿಯರಿಂಗ್, ಬೇಸಿಕ್ ಎಲೆಕ್ಟ್ರಾನಿಕ್ಸ್ ಆ್ಯಂಡ್ ಕಮ್ಯುನಿಕೇಷನ್ ಇಂಜಿನಿಯರಿಂಗ್, ಬೇಸಿಕ್ ಎಲೆಕ್ಟ್ರಾನಿಕ್ಸ್, ಕಾನ್ಸ್ಟಿಟ್ಯೂಷನ್ ಆಫ್ ಇಂಡಿಯಾ ಆ್ಯಂಡ್ ಪ್ರೊಫೆಷನಲ್ ಎಥಿಕ್ಸ್, ಇದನ್ನು ಸಹ ಇನ್ಕ್ಲೂಡ್ ಮಾಡಿದ್ದಾರೆ ನೋಡಿ. ಎನ್ವಿರಾನ್ಮೆಂಟಲ್ ಸ್ಟಡೀಸ್, ಇಂಜಿನಿಯರಿಂಗ್ ಫಿಸಿಕ್ಸ್ ಲ್ಯಾಬ್, ಇದು ಲ್ಯಾಬ್ ವರ್ಕ್ಸು. ನೆಕ್ಸ್ಟ್ ಕೆಮಿಸ್ಟ್ರಿ ಲ್ಯಾಬ್, ನೆಕ್ಸ್ಟ್ ವರ್ಕ್ಶಾಪ್ ಪ್ರಾಕ್ಟೀಸ್, ಇವೆಲ್ಲಾದ್ರೂ ನೀವು ಗೂಗಲ್ ಮಾಡ್ಕೋಬೋದು. ಸೊ ಇವಾಗ ನಾನು ಆ್ಯಕ್ಚುಲಿ ಮನೇಲಿಲ್ಲ, ಸೊ ಈ ವಿಡಿಯೋದಲ್ಲಿ ಅದೆಲ್ಲ ಎಕ್ಸ್ಪ್ಲೈನ್ ಮಾಡೋಕ್ಕಾಗ್ತಿಲ್ಲ, ಪ್ಲಸ್ ರಿಸರ್ಚ್ ಮಾಡೋಕ್ಕಾಗಿಲ್ಲ ಅದ್ರ ಮೇಲೆ. ನೆಕ್ಸ್ಟ್ ಬಂದು ಇಂಜಿನಿಯರಿಂಗ್ ಮ್ಯಾಥಮೆಟಿಕ್ಸ್ 3, ಅನಲಾಗ್ ಎಲೆಕ್ಟ್ರಾನಿಕ್ಸ್ ಸರ್ಕ್ಯೂಟ್ಸ್, ಲಾಜಿಕ್ ಡಿಸೈನ್. ಸೊ ಲಾಜಿಕಲಿ ನೀವು ಹೇಗೆ ಡಿಸೈನ್ ಮಾಡ್ತೀರಾ, ಕಾಂಪ್ಯಾಕ್ಟ್ ಸೈಜ್ ಹೇಗೆ ತರೋಕ್ಕಾಗುತ್ತೆ, ಅದ್ರ ಬಗ್ಗೆ ಲಾಜಿಕ್ ಡಿಸೈನ್. ನೆಕ್ಸ್ಟ್ ನೆಟ್ವರ್ಕ್ ಅನಾಲಿಸಿಸ್, ನೆಟ್ವರ್ಕ್ ಇಂಪಾರ್ಟೆಂಟ್ ಆಗುತ್ತೆ, IP ಆಗಿರ್ಬೋದು, TCP ಆಗಿರ್ಬೋದು, UDP ಯೂಸರ್ ಏನಿದೆ, ಇವೆಲ್ಲ IP, TCP, UDP ಎಲ್ಲ ಬೇಸಿಕ್ಸ್. ಇದು ಇದ್ರ ಅಡ್ವಾನ್ಸ್ ಲೆವೆಲ್ ಸಖತ್ತಿರುತ್ತೆ. ಪೋರ್ಟ್ಸು, ಪೋರ್ಟ್ ಸ್ಕ್ಯಾನಿಂಗ್ ಇದೆಲ್ಲ, ಮತ್ತು ಲ್ಯಾನ್ ಕೇಬಲ್ ಹೇಗೆ ಕನೆಕ್ಟ್ ಮಾಡೋದು ಅನ್ನೋದು ಬೇಸಿಕ್ ನಿಮ್ಗೆ ಅವೆಲ್ಲ ಇವಾಗಲೇ ಗೊತ್ತಿರಬೇಕು 12th ಅಲ್ಲೇ, ಲ್ಯಾನ್ ಕೇಬಲ್ ಅಂದರೆ ಏನು ಅಂತ ಹೇಳಿ. ಸೊ ಅದು ನೆಟ್ವರ್ಕ್ ಅನಾಲಿಸಿಸ್ ಬರುತ್ತೆ. ನೆಕ್ಸ್ಟ್ ಎಲೆಕ್ಟ್ರಾನಿಕ್ ಇನ್ಸ್ಟ್ರೂಮೆಂಟೇಷನ್, ಫೀಲ್ಡ್ ಥಿಯರಿ, ನೆಕ್ಸ್ಟ್ ಲಾಜಿಕ್ ಡಿಸೈನ್ ಲ್ಯಾಬ್, ಅನಲಾಗ್ ಎಲೆಕ್ಟ್ರಾನಿಕ್ಸ್ ಲ್ಯಾಬ್, ಅವೆಲ್ಲ ಲ್ಯಾಬ್ ಅಂತ ಏನಿದೆ ಅವೆಲ್ಲ ಲ್ಯಾಬ್ ವರ್ಕ್ ಪ್ರಾಕ್ಟಿಕಲ್ಸು. ನೆಕ್ಸ್ಟ್ ಇಂಜಿನಿಯರಿಂಗ್ ಮ್ಯಾಥಮೆಟಿಕ್ಸ್ 4, ಸೆಮಿಸ್ಟರ್ 4ರಲ್ಲಿ ಮೈಕ್ರೋ ಕಂಟ್ರೋಲರ್ಸ್, ಕಂಟ್ರೋಲ್ ಸಿಸ್ಟಮ್ಸ್, ಸಿಗ್ನಲ್ಸ್ ಆ್ಯಂಡ್ ಸಿಸ್ಟಮ್. ಇಲ್ಲಿ HDL ಅಂತ ಏನಿದೆ ಇದರಂದ್ರೆ ಅರ್ಥ ಏನು ಬರುತ್ತೆ ಅನ್ನೋದಾದರೆ, ಹಾರ್ಡ್ವೇರ್ ಡಿಸ್ಕ್ರಿಪ್ಷನ್ ಲ್ಯಾಂಗ್ವೇಜ್ ಆಗಿದೆ. ಸೊ ಇನ್ ಕಂಪ್ಯೂಟರ್ ಇಂಜಿನಿಯರಿಂಗ್, ಹಾರ್ಡ್ವೇರ್ ಡಿಸ್ಕ್ರಿಪ್ಷನ್ ಲ್ಯಾಂಗ್ವೇಜ್ ಇಸ್ ಎ ಸ್ಪೆಷಲೈಸ್ಡ್ ಕಂಪ್ಯೂಟರ್ ಲ್ಯಾಂಗ್ವೇಜ್ ಯೂಸ್ ಟು ಡಿಸ್ಕ್ರೈಬ್ ದ ಸ್ಟ್ರಕ್ಚರ್ ಆ್ಯಂಡ್ ಬಿಹೇವಿಯರ್ ಆಫ್ ಎಲೆಕ್ಟ್ರಾನಿಕ್ ಸರ್ಕ್ಯೂಟ್ಸ್ ಆಗಿರ್ಬೋದು, ಅದರ ಡಿವೈಸಸ್ ಆಗಿರ್ಬೋದು. ಆ ರೀತಿ ಅದೊಂದು ಲ್ಯಾಂಗ್ವೇಜ್ ಆಗಿರುತ್ತೆ, ಹಾರ್ಡ್ವೇರ್ದು ಬಿಹೇವಿಯರ್ನ ಕಂಟ್ರೋಲ್ ಮಾಡುವಂಥ ಲ್ಯಾಂಗ್ವೇಜ್ ಆಗಿರುತ್ತೆ ಅದು. ಸೊ ಫಾರ್ ಎಕ್ಸಾಂಪಲ್, ನೆಕ್ಸ್ಟು ಲೀನಿಯರ್ ICs ಆ್ಯಂಡ್ ಅಪ್ಲಿಕೇಶನ್ಸ್ ಆಗಲಿ ಹೇಳಿದ್ದೀನಿ, ಮೈಕ್ರೋ ಕಂಟ್ರೋಲರ್ಸ್ ಲ್ಯಾಬ್, ಲೀನಿಯರ್ ICs ನೋಡಿ, ICs ನೀವು ಎಲ್ಲಿ ಕೇಳಿದ್ದೀರಾ, ನೆನಪು ಮಾಡ್ಕೊಳ್ಳಿ, ಸೆಮಿ ಕಂಟ್ರೋಲ್ಸ್ ಚಾಪ್ಟರ್ ಇತ್ತ. ಸೊ ಅದು ICs ಅಂದರೆ ಆ ರೀತಿ ಬರುತ್ತೆ, ಅದರ ಅಪ್ಲಿಕೇಶನ್ಸು. ನೆಕ್ಸ್ಟ್ ಮೈಕ್ರೋ ಕಂಟ್ರೋಲರ್ಸ್ ಲ್ಯಾಬ್, ಮತ್ತು HDL, ಇವಾಗ ಏನು ಹೇಳಿದೆ ಫಂಡಮೆಂಟಲ್ಸ್ ಆಫ್ HDL, HDL ಲ್ಯಾಬ್ ವರ್ಕ್ಸ್ ಇರುತ್ತೆ.
ಇದೆಲ್ಲದೂ ನಾನೇ ಹಾನೆಸ್ಟ್ ಆಗಿ ಒಪ್ಕೊತಿದ್ದೀನಿ, ನಿಮಗೆ ಫಾಲ್ಸ್ ಇನ್ಫಾರ್ಮೇಶನ್ ಕೊಡೋಕೆ ಇಷ್ಟ ಇಲ್ಲ. ಸೊ ನೀವೇ ಇದನ್ನು ಗೂಗಲ್ ಮಾಡ್ಕೊಳ್ಳಿ, ಇದೊಂದು ಮೈನ್ ಹೆಡಿಂಗ್ ಟೈಟಲ್ಸ್ ಹೇಳ್ತಿರೋದು ನಾನು. ಸೊ ಸಾರಿ ಅಂತ ಕೇಳ್ತೀನಿ ಅದಕ್ಕೆ. ನೆಕ್ಸ್ಟ್, ಡಿಜಿಟಲ್ ಕಮ್ಯುನಿಕೇಷನ್, ಮೈಕ್ರೋ ಪ್ರೊಸೆಸರ್ಸ್, ಮೈಕ್ರೋ ಎಲೆಕ್ಟ್ರಿಕ್ ಸರ್ಕ್ಯೂಟ್ಸ್, ಎಲೆಕ್ಟ್ರಾನಿಕ್ ಸರ್ಕ್ಯೂಟ್ಸ್, ಆಂಟೆನಾ ಆ್ಯಂಡ್ ಪ್ರೊಪಗೇಷನ್, ಆಪರೇಟಿಂಗ್ ಸಿಸ್ಟಮ್ಸ್ ಹೇಗೆ ವರ್ಕ್ ಆಗುತ್ತೆ, ಅಡ್ವಾನ್ಸ್ ಕಮ್ಯುನಿಕೇಷನ್ ಲ್ಯಾಬ್. ಸೊ ಇದೆಲ್ಲ ಲ್ಯಾಬ್ ಅಂತ ಏನಿದೆ ಮೊದಲು ಲ್ಯಾಬ್ ವರ್ಕ್ಸ್ ಇರುತ್ತೆ ಅದ್ರ ಮೇಲೆ. ನೆಕ್ಸ್ಟ್ ಸೆಮಿಸ್ಟರ್ 7ನಲ್ಲಿ ಕಂಪ್ಯೂಟರ್ ಕಮ್ಯುನಿಕೇಷನ್ ನೆಟ್ವರ್ಕ್ಸ್, ಆಪ್ಟಿಕಲ್ ಫೈಬರ್ ಕಮ್ಯುನಿಕೇಷನ್. ಆಪ್ಟಿಕಲ್ ಫೈಬರ್ ನೀವು ಆಪ್ಟಿಕ್ಸಲ್ಲಿ ಕಲ್ತಿರ್ತೀರ ನೋಡಿ, ಅಥವಾ ನೀವೇನಾದರೂ ಇಂಟರ್ನೆಟ್ ಕನೆಕ್ಷನ್ ಹೋಮ್ಗೆ ತಗೊಂಡಿದ್ರೆ ಅದು ಆ ರೀತಿ ಫೈಬರ್ ಕನೆಕ್ಷನ್. ಸೊ ಇವಾಗ ಜಿಯೋ ಫೈಬರ್ ನೋಡಿ, ಅದು ಫೇಮಸ್ ಆಗಿದೆ, ಜಿಯೋ ಫೈಬರ್, ಎಕ್ಸ್ಟ್ರೀಮ್ ಫೈಬರ್, ಏರ್ಟೆಲ್ ಇರ್ಬೋದು ಅವೆಲ್ಲ. ಸೊ ಫಾಸ್ಟೆಸ್ಟ್ ಇಂಟರ್ನೆಟ್ ಕೊಡುತ್ತೆ ನಿಮಗೆ, 1 GB/s ತನಕ ನೀವು ಮನೇಲೇ ಇಟ್ಕೊಂಡು 4000 ಪ್ಲ್ಯಾನ್ ಇದೆ ಸದ್ಯಕ್ಕೆ ಈ ವಿಡಿಯೋ ನೋಡ್ತಿದ್ರೆ ಇವಾಗ. ಸೊ ನೆಕ್ಸ್ಟ್ ಪವರ್ ಎಲೆಕ್ಟ್ರಾನಿಕ್ಸ್, ಎಂಬೆಡೆಡ್ ಸಿಸ್ಟಮ್ಸ್ ಡಿಸೈನ್, VLSI ಲ್ಯಾಬ್. VLSI ಅಂದರೆ ನನಗೆ ಗೊತ್ತಿಲ್ಲ, ಸೊ ಅದನ್ನು ಗೂಗಲ್ ಮಾಡ್ಕೊಳ್ಳಿ, ಸಿಗುತ್ತೆ. ಲ್ಯಾಬ್ ವರ್ಕ್ ಆಗಿದೆ ಇದು. ನೆಕ್ಸ್ಟ್ ಪವರ್ ಎಲೆಕ್ಟ್ರಾನಿಕ್ಸ್ ಲ್ಯಾಬ್, ವೈರ್ಲೆಸ್ ಕಮ್ಯುನಿಕೇಷನ್ಸ್, ಡಿಜಿಟಲ್ ಸ್ವಿಚಿಂಗ್ ಸಿಸ್ಟಮ್ಸ್. ಸೊ ಪ್ರಾಜೆಕ್ಟ್ ವರ್ಕ್ ಇರುತ್ತೆ, ಒಂದು ಪ್ರಾಜೆಕ್ಟ್ ವರ್ಕ್ ಕಂಪ್ಲೀಟ್ ಮಾಡಬೇಕಾಗುತ್ತೆ, ಮತ್ತು ಸೆಮಿನಾರ್ ಕಂಡಕ್ಟ್ ಮಾಡಿ ನಿಮ್ಮ ಸೆಮಿಸ್ಟರ್ 8th ಕೂಡ ಮುಗಿಯುತ್ತೆ. ಸೊ ಇದಿಷ್ಟು ಆಗಿತ್ತು ನಿಮ್ಮ ಸಿಲೆಬಸ್ ಪಾರ್ಟು. ನೆಕ್ಸ್ಟ್ ನಾವು ಎಲಿಜಿಬಿಲಿಟಿ ಕ್ರೈಟೀರಿಯಾ ನೋಡೋದಾದರೆ, ಅಂಡರ್ ಗ್ರಾಜ್ಯುಯೇಟ್ಗೆ ಕ್ಯಾಂಡಿಡೇಟ್ಸ್ ಮಸ್ಟ್ ಹ್ಯಾವ್ ಕ್ವಾಲಿಫೈಡ್ 10+2 ಎಕ್ಸಾಮಿನೇಷನ್ ಫ್ರಮ್ ಎ ರೆಕಗ್ನೈಸ್ಡ್ ಬೋರ್ಡ್ ವಿತ್ ಫಿಸಿಕ್ಸ್, ಕೆಮಿಸ್ಟ್ರಿ ಆ್ಯಂಡ್ ಮ್ಯಾಥಮೆಟಿಕ್ಸ್ ಆಸ್ ದೇರ್ ಮೈನ್ ಸಬ್ಜೆಕ್ಟ್ಸ್. ಬಿಸೈಡ್ಸ್ ದಿಸ್, ಸ್ಟೂಡೆಂಟ್ಸ್ ಮಸ್ಟ್ ಹ್ಯಾವ್ ಆಲ್ಸೋ ಸ್ಕೋರ್ಡ್ ಮಿನಿಮಮ್ ಅಗ್ರಿಗೇಟ್ ಮಾರ್ಕ್ಸ್ ಆಫ್ 60% ಇದು ಅಗೋ ಸಬ್ಜೆಕ್ಟ್ಸ್ ಕಂಬೈಂಡ್. ನೀವು PCM ಓದಿರಲೇಬೇಕು 11th 12th ಪ್ಲಸ್ 60% ಅಬೋವ್ ಇರಬೇಕು ನಿಮ್ಮ ಪರ್ಸೆಂಟೇಜು, ನೀವು ಅಂಡರ್ ಗ್ರಾಜ್ಯುಯೇಟ್ ಅಂದರೆ BTech ECE ನೀವು ಕೋರ್ಸ್ ತೊಗೊಳಕ್ಕೆ. ನೆಕ್ಸ್ಟ್ ಪೋಸ್ಟ್ ಗ್ರಾಜ್ಯುಯೇಟಲ್ಲಿ ಕ್ಯಾಂಡಿಡೇಟ್ಸ್ ಮಸ್ಟ್ ಹ್ಯಾವ್ ಕಂಪ್ಲೀಟೆಡ್ ಎ BTech ಡಿಗ್ರಿ ಇನ್ ದ ಸೇಮ್ ಸ್ಪೆಷಲೈಸೇಷನ್ ವಿತ್ ಎ ಪಾಸಿಂಗ್ ಪರ್ಸೆಂಟೇಜ್ ಇನ್ ಅಗ್ರಿಗೇಟ್ ಆಫ್ ಸಬ್ಜೆಕ್ಟ್ಸ್ ಸ್ಟಡಿ ಇನ್ ದ ಡಿಗ್ರಿ ಲೆವೆಲ್. ಡಿಗ್ರಿ ಲೆವೆಲ್ ಏನೇನು ಸಬ್ಜೆಕ್ಟ್ ಸ್ಟಡಿ ಮಾಡಿರ್ತಾರೆ ಎಲ್ಲದರಲ್ಲೂ ಪಾಸಿಂಗ್ ಪರ್ಸೆಂಟೇಜ್, ಟೋಟಲ್ ಅಗ್ರಿಗೇಟ್ ಪಾಸಿಂಗ್ ಪರ್ಸೆಂಟೇಜ್ ಅಂತ ಮೇಲಿರಬೇಕು. ಸೊ ನೀವು BTech MTechಲ್ಲಿ ಏನು ಸ್ಪೆಷಲೈಸೇಷನ್ ಮಾಡಬೇಕು ಅಂದ್ಕೊಂಡಿದ್ದೀರಾ ಅದನ್ನು BTechಲ್ಲಿ ಅದರ ಬೇಸಿಕ್ ಕೋರ್ಸ್ ಕೂಡ ನೀವು ತೊಗೊಂಡಿರಬೇಕು. ನೆಕ್ಸ್ಟ್ ಪ್ಯಾಕೇಜಸ್ ಬರೋದಾದರೆ, ಇಟ್ ರೇಂಜಸ್ ಫ್ರಮ್ 1 lakh to 50 lakhs. ಸೊ 1 lakh ತನಕನೂ ನೀವು ಏನಾದ್ರು ಬಾಟಮ್ ಇದ್ರೆ 1 lakh ತನಕನೂ ಕೆಳಗಡೆ ಇಳಿಬೋದು, ಹೇಳೋಕ್ಕಾಗಲ್ಲ, ಇನ್ನೂ ಕಡಿಮೆ ಆಗ್ಬೋದು. ಸೊ ನೀವು ಓದಿಲ್ಲ ಅರ್ಧದಲ್ಲಿ ಬಿಟ್ಟರೆ ಎಲ್ಲ. ಸೊ ಫುಲ್ ಕಂಪ್ಲೀಟ್ ಮಾಡೋರಿಗೆ 1 lakh ಅಂತೂ ಪಕ್ಕ. ನೆಕ್ಸ್ಟು 50 lakh ಹೈಯೆಸ್ಟು ಅಂದರೆ ಮಾಮೂಲಿ ಆರ್ಡಿನರಿ, ಸ್ವಲ್ಪ ಎಕ್ಸ್ಟ್ರಾಡಿನರಿ ಇರೋರಿಗೆ. ಸೊ ಟೋಟಲಿ ಎಕ್ಸ್ಟ್ರಾಡಿನರಿ ಏನಿರ್ತಾರೆ, ಟೋಟಲಿ ಎಕ್ಸ್ಟ್ರಾಡಿನರಿ ಟಾಪಲ್ಲಿ ಏನಿರ್ತಾರೆ ಅವರೆಲ್ಲ 50 lakhs ಮೇಲೂ ಸಹ ತೆಗಿಬೋದು ನಿಮ್ಮ ಪ್ಯಾಕೇಜ್. ನಿಮ್ಮ ಪ್ಯಾಕೇಜ್ನ ಡಿಪೆಂಡ್ ಮಾಡೋದು ನಿಮ್ಮ ಸ್ಕಿಲ್. ಸೊ ಸ್ಕಿಲ್ಕ್ಕಿಂತ ಹೆಚ್ಚು ನೀವು ಬೇರೆ ಕಂಪ್ನಿಗಿಂತ ದುಡಿಯೋದಕ್ಕಿಂತ ನಾನು ನಿಮಗೆ ಸಜೆಸ್ಟ್ ಮಾಡೋದು ಏನಂದರೆ, ಸ್ಟಾರ್ಟಪ್, ನಿಮ್ಮದೇ ಒಂದು ಸ್ಟಾರ್ಟಪ್ ಮಾಡಿ, ನಿಮ್ಮದೇ ಒಂದು ಕಂಪ್ನಿ ಶುರು ಮಾಡಿ, ಬೇರೆಯವ್ರಿಗೆ ಜಾಬ್ ಕೊಟ್ಟಾಗುತ್ತೆ. ಸೊ ಈ ರೀತಿ ನೀವೇ ಬಾಸ್ ಆಗಿರ್ಬೋದು, ನಿಮ್ಮ ಬಾಸ್ ನೀವೇ ಆಗಿರ್ಬೋದು, ನಿಮ್ಮನ್ನು ಯಾರು ಕೇಳೋರಿರಲ್ಲ. ಸೊ ಅದೆಲ್ಲ ಒಂದು ಅದೇ ಬೇರೆ ಸಪ್ರೇಟ್ ಫೀಲ್ ಕೊಡುತ್ತೆ, ಎಕ್ಸ್ಪೀರಿಯೆನ್ಸ್ ಚೆನ್ನಾಗಿರುತ್ತೆ. ಸೊ ಆ ಏಮ್ ಇಟ್ಕೊಳ್ಳಿ, ಸ್ಟಾರ್ಟಪ್ ಸ್ಟಾರ್ಟ್ ಮಾಡಬೇಕು ಅನ್ನೋ ಏಮ್ನ. ನೆಕ್ಸ್ಟ್ ನಾವು ಟಾಪ್ ಡೊಮೈನ್ಸಿಗೆ ಬರೋಣ, ಏನೇನು ಆಗ್ಬೋದು ಅಂತೇಳಿ. ಎಲೆಕ್ಟ್ರಾನಿಕ್ಸ್ ಇಂಜಿನಿಯರಿಂಗ್ ಆಗ್ಬೋದು, ಮತ್ತು ಡೆವಲಪ್ಮೆಂಟ್ ಸರ್ಕ್ಯೂಟ್ಸ್ ಎಲ್ಲ ಡಿಸೈನ್ ಮಾಡ್ತಾರೆ ಅಂದರೆ ಅದು ಎಲೆಕ್ಟ್ರಾನಿಕ್ ಇಂಜಿನಿಯರಿಂಗ್ ಬರುತ್ತೆ. ನೆಕ್ಸ್ಟ್ ಫೀಲ್ಡ್ ಟೆಸ್ಟ್ ಇಂಜಿನಿಯರಿಂಗ್. ಸೊ ಇವಾಗ ಸ್ಯಾಟಲೈಟ್ ಕಮ್ಯುನಿಕೇಷನ್ ಎಲ್ಲ ಮಾಡಬೇಕಾದ್ರೆ ಸ್ಯಾಟಲೈಟ್ಸ್ದು ನೀವು ಅಂಬ್ರೆಲ್ಲ ಥರ ನೋಡಿರ್ತೀರ ನೋಡಿ, ಅದೆಲ್ಲ ಫೀಲ್ಡಲ್ಲಿರುತ್ತೆ. ಆ ಫೀಲ್ಡಲ್ಲಿ ಏನೇನು ನಡೀತಿದೆ, ಸಿಗ್ನಲ್ಸ್ ಹೇಗೆ ಪ್ರೊಸೆಸ್ ಆಗ್ತಿದೆ ಅನ್ನೋ ಟೆಸ್ಟಿಂಗ್ ಮಾಡ್ತಾರೆ ನೋಡಿ, ಆ ಫೀಲ್ಡ್ ಟೆಸ್ಟ್ ಇಂಜಿನಿಯರ್ ಆಗ್ಬೋದು. ನೆಕ್ಸ್ಟ್ ನೆಟ್ವರ್ಕ್ ಪ್ಲಾನಿಂಗ್ ಇಂಜಿನಿಯರಿಂಗ್. ನೆಟ್ವರ್ಕಿಂಗ್ ಅನ್ನೋದು ಸಖತ್ತು ವಾಸ್ಟ್ ಫೀಲ್ಡ್ ಆಗಿರುತ್ತೆ. ಇಸ್ ಕಂಪ್ಯೂಟರ್ ಸೈನ್ಸ್ನಿಂದ ಸಹ ಇಲ್ಲಿಗೆ ಬರ್ಬೋದು, ECEಯಿಂದ ಸಹ ಹೋಗ್ಬೋದು. ನೆಟ್ವರ್ಕ್ ಪ್ಲಾನಿಂಗ್ ಇಂಜಿನಿಯರಿಂಗ್ ಕೂಡ ಆಗ್ಬೋದು. ನೆಟ್ವರ್ಕ್ಸ್ ಅಂದರೆ ಏನು ಅಂತ ಆವಾಗಲೇ ಹೇಳಿದ್ದೀನಿ. ನೆಕ್ಸ್ಟ್ ಎಲೆಕ್ಟ್ರಾನಿಕ್ಸ್ ಆ್ಯಂಡ್ ಕಮ್ಯುನಿಕೇಷನ್ ಕನ್ಸಲ್ಟೆಂಟ್. ಇವಾಗ ಯಾವುದೋ ಒಂದು ಕಂಪ್ನಿ ಇದೆ, ಅಲ್ಲಿ ಕನ್ಸಲ್ಟೆಂಟ್ ಆಗೋದು ನೀವು. ಯಾಕಂದರೆ ನಿಮ್ಗೆ ಏನೇ ಇದ್ರು, ಅವ್ರಿಗೆ ಏನೇ ಡೌಟ್ಸ್ ಇದ್ರು ಅಥವಾ ಏನಾದರೂ ಡಿಸೈನ್ ಮಾಡಬೇಕಾದ್ರೆ ಅದನ್ನು ಟೆಸ್ಟ್ ಮಾಡೋಕ್ಕೆ ನಿಮ್ಮನ್ನೇ ಕರೀತಾರೆ. ಸೊ ಕನ್ಸಲ್ಟೆಂಟ್ ಆಗ್ಬೋದು. ನೆಕ್ಸ್ಟ್ ಕಸ್ಟಮರ್ ಸಪೋರ್ಟ್ ಇಂಜಿನಿಯರಿಂಗ್ ಆಗ್ಬೋದು, ಇಂಜಿನಿಯರ್ ಆಗ್ಬೋದು. ಇವಾಗ ಸ್ಯಾಮ್ಸಂಗ್ ಮೊಬೈಲ್ ಏನೋ ಪ್ರಾಬ್ಲಮ್ ಆಗಿದೆ, ಅವರ ಕಸ್ಟಮರ್ ಸರ್ವಿಸ್ ಏಜೆಂಟ್ ಆಗಿ ಕೂತ್ಕೋಬೋದು. ಅಲ್ಲಿ ಏನಾದರೂ ಕಾಲ್ ಮಾಡಿ ನಾವು ಕೇಳ್ತೀವಿ ನೋಡಿ, ಸ್ಯಾಮ್ಸಂಗ್ ಕಸ್ಟಮರ್ ಕೇರ್ಗೆ ಏನೇನು ಪ್ರಾಬ್ಲಮ್ ಆಗಿದೆ ಅಂತ ನೀವು ಅದನ್ನೇ ಕರೆಕ್ಟಾಗಿ ಎಕ್ಸ್ಪ್ಲೈನ್ ಮಾಡ್ಬೋದು. ಏನಾದರೂ ವಾಟರ್ ಬಿದ್ದಿದ್ರೆ ಏನೇನು ಮಾಡಬೇಕು ಅಂತೇಳಿಲ್ಲ, ಫಾರ್ ಎಕ್ಸಾಂಪಲ್. ನೆಕ್ಸ್ಟ್ ಎಲೆಕ್ಟ್ರಾನಿಕ್ಸ್ ಟೆಕ್ನಿಷಿಯನ್, ಅದು ಹಂಗೆ ಟೈಟಲಲ್ಲೇ ಗೊತ್ತಾಗುತ್ತೆ, ಅಸೋಸಿಯೇಟ್ ಫಸ್ಟ್ ಲೈನ್ ಟೆಕ್ನಿಷಿಯನ್. ಸೊ ಇದು ಸಹ ಟೆಕ್ನಿಷಿಯನ್ನೇ, ಲ್ಯಾಬ್ ಟೆಕ್ನಿಷಿಯನ್ ಆಗಿರ್ಬೋದು ಅಥವಾ ಬಿಗರ್ ಇಂಡಸ್ಟ್ರೀಸಲ್ಲಿ ಇಸ್ರೋ ಅಸದೆಲ್ಲ ಟೆಕ್ನಿಷಿಯನ್ಸು. ನೆಕ್ಸ್ಟ್ ರಿಸರ್ಚ್ ಆ್ಯಂಡ್ ಡೆವಲಪ್ಮೆಂಟ್ ಸಾಫ್ಟ್ವೇರ್ ಇಂಜಿನಿಯರ್. ಸೊ ಇಲ್ಲಿ ರಿಸರ್ಚ್ ಮಾಡಬೇಕಾದ್ರೆ ಈಗ DRDO ಅಂತೆಲ್ಲ ಡ್ರೋನ್ ಎಲ್ಲ ಮಾಡಿದರೆ, ಡ್ರೋನ್ನ ನೀವು ಸರ್ಕ್ಯೂಟ್ ಡಿಸೈನ್ ಮಾಡಿದ್ರೆ ಅದೊಂಥರ ಸ್ಕೆಲಿಟನ್ ಥರ ಒಂದು ಬಾಡಿ ಇದೆ ವಿತೌಟ್ ಲೈಫ್. ಸೊ ಅದಕ್ಕೆ ಕೋಡಿಂಗ್ ಬೇಕು, ಅದನ್ನು ಸಾಫ್ಟ್ವೇರ್ ನೀವೇ ಕೋಡಿಂಗ್ ಮಾಡೋ ಅಂತ ಒಂದು ರೆಪ್ಯೂಟೆಡ್ ಪೋಸ್ಟಲ್ಲಿ ಇರ್ಬೋದು, ಇಸ್ರೋ, NASA, DRDO ಅಂತ ಇರ್ಬೋದು ಅಲ್ಲೆಲ್ಲ. ನೆಕ್ಸ್ಟ್ ಸರ್ವಿಸ್ ಇಂಜಿನಿಯರ್ ಆಗ್ಬೋದು, ಅದೆಲ್ಲ ಕಾಮನ್ ಇಂಜಿನಿಯರ್ಸ್. ನೆಕ್ಸ್ಟ್ ಟೆಕ್ನಿಕಲ್ ಡೈರೆಕ್ಟರ್ ಆಗ್ಬೋದು, ಯಾವ್ದಾದ್ರದ್ದು ಬಿಗ್ ಕಂಪ್ನಿಗೆ ಟೆಕ್ನಿಕಲ್ ಡೈರೆಕ್ಟರ್ ಆದರೆ ಪ್ಯಾಕೇಜ್ ಅಂತೂ ಸಖತ್ತಿರುತ್ತೆ. ಸೊ ಟೆಕ್ನಿಕಲ್ ಡೈರೆಕ್ಟರ್ ಏನು ಮಾಡ್ತಾರೆ ಅಂದರೆ, ನಿಮ್ಮ ಟೆಕ್ನಿಕಲ್ ಆಸ್ಪೆಕ್ಟ್ಸ್ ಏನಿದೆ, ನೀವು ಏನೇ ಡಿಸೈನ್ ಮಾಡ್ತಿದ್ರು, ಡೆವಲಪ್ ಮಾಡ್ತಿದ್ರು, ಟೆಸ್ಟ್ ಮಾಡ್ತಿದ್ರು, ಅದನ್ನು ಫುಲ್ ಡೈರೆಕ್ಷನ್ ಮಾಡ್ಕೊಳ್ಳೋದು ಟೆಕ್ನಿಕಲ್ ಡೈರೆಕ್ಟರ್ ಅಡಿಯಲ್ಲಿರುತ್ತೆ. ಸೊ ಇದು ಟಾಪ್ ಡೊಮೈನ್ಸ್, ನೀವು ಯಾವ್ದ್ರಲ್ಲಾರು ಸೆಲೆಕ್ಟ್ ಮಾಡ್ಬೋದು. ಇದು ಜಸ್ಟ್ ಟಾಪ್ ನನಗನ್ಸಿದ್ದನ್ನು ತೊಗೊಂಡಿರೋದು. ಸೊ ಇನ್ನೂ ಸಹ ಎಷ್ಟೊಂದು
ನೆಕ್ಸ್ಟ್ ಟಾಪ್ ಕಂಪ್ನೀಸಿಗೆ ಬಂದ್ಬಿಡೋಣ, ಬೇಗ ಟೈಮ್ ವೇಸ್ಟ್ ಮಾಡಿದೆ. ಸೊ ಫಸ್ಟ್ ಆಫ್ ಆಲ್ ಎನ್ವಿಡಿಯಾ ಇಲ್ಲಿ ತೋರಿಸ್ತಿದ್ದೀನಿ ನೋಡಿ ಇಲ್ಲಿ. ನೆಕ್ಸ್ಟ್ ಇಂಟೆಲ್, ಆ್ಯಪಲ್, ವಿಪ್ರೋ, ಇವು ನಾಲ್ಕು ಟಾಪ್ ಕಂಪ್ನೀಸ್ ಸಹ ನಾನು ಲೋಗೋ ಹಾಕಿದ್ದೀನಿ, ಬೇರೆಯವ್ರದ್ದು ಹಾಕೋಕ್ಕಾಗಿಲ್ಲ, ಸೊ ಸಾರಿ. ನೆಕ್ಸ್ಟ್ ಎಕ್ಸ್ಪ್ಲೇನ್ ಮಾಡ್ಬಿಡೋದಾದ್ರೆ ಬಿ ಇ ಎಲ್, ಭಾರತ್ ಎಲೆಕ್ಟ್ರಿಕಲ್ಸ್ ಲಿಮಿಟೆಡ್. ನೆಕ್ಸ್ಟ್ ಎನ್ವಿಡಿಯಾ, ನಿಮ್ಮ ಲ್ಯಾಪ್ಟಾಪ್ ಪರ್ಚೇಸ್ ಮಾಡ್ತಿದ್ರೆ ನಿಮ್ಮ ಗ್ರಾಫಿಕ್ಸ್ ಕಾರ್ಡ್ಗೆ, ನೀವು ಗೇಮಿಂಗ್ ಲ್ಯಾಪ್ಟಾಪ್, ನಿಮ್ಮ ಗೇಮಿಂಗ್ ಗೀಕ್ ಆಗಿದ್ರೆ, ಸೊ ನೀವು ಗ್ರಾಫಿಕ್ಸ್ ಕಾರ್ಡ್ಗೋಸ್ಕರ ಸಖತ್ತು ಪ್ರಯತ್ನ ಪಡ್ತೀರಾ ಲ್ಯಾಪ್ಟಾಪ್ ಪರ್ಚೇಸ್ ಮಾಡ್ಬೇಕಾದ್ರೆ. ಅದು ಆ ಗ್ರಾಫಿಕ್ಸ್ ಕಾರ್ಡ್ನ ಪ್ರೊಡ್ಯೂಸ್ ಮಾಡೋದು ಎನ್ವಿಡಿಯಾ ಅಂತ ಒಂದು ಕಂಪ್ನಿ, ಅಲ್ಲಿ ಕೂಡ ನಿಮಗೆ ಜಾಬ್ ಸಿಗುತ್ತೆ. ನೆಕ್ಸ್ಟ್ ಇಂಟೆಲ್, ಎಲ್ಲ ಕಾಮನ್ ಲ್ಯಾಪ್ಟಾಪ್ಸಲ್ಲಿ ಎಲ್ಲ ಕಡೆ ಇದೆ. ಎ ಎಮ್ ಡಿ ಒಂದಿದ್ರೆ, ಎ ಎಮ್ ಡಿ ಒಂದಿದೆ ಪ್ಲಸ್ ಇಂಟೆಲ್. ಸೊ ಎ ಎಮ್ ಡಿಕ್ಕಿನ್ನ ಇಂಟೆಲ್ ಫಸ್ಟ್ ಬಂದಿದ್ದು, ಬಟ್ ಎ ಎಮ್ ಡಿ ಇವಾಗ ಗ್ರೋ ಜಾಸ್ತಿ ಆಗ್ತಿದೆ, ಗ್ರೋತ್ ಜಾಸ್ತಿ ಆಗ್ತಿದೆ. ಸೊ ಇಂಟೆಲ್ ಗೊತ್ತು ನಿಮಗೆ, ಡಿ ಎಮ್ ಆರ್ ಸಿ ಅಂತ ಒಂದು ಕಂಪ್ನಿ. ನೆಕ್ಸ್ಟ್ ಟೆಕ್ಸಾಸ್ ಇನ್ಸ್ಟ್ರೂಮೆಂಟ್ಸ್, ಫಿಲಿಪ್ಸ್ ಗೊತ್ತಿರ್ಬೋದು ನಿಮಗೆ, ವಿರಾಟ್ ಕೊಹ್ಲಿ ಅವ್ರ ಅಡ್ವರ್ಟೈಸ್ಮೆಂಟ್ ಕೊಡ್ತಾರೆ ನೋಡಿ. ನೆಕ್ಸ್ಟ್ ಸೈಮನ್ಸ್ ಗೊತ್ತಿರ್ಬೋದು, ಕನಿಕ್ಸೆಂಟ್, ನೆಕ್ಸ್ಟ್ ಸ್ಯಾಮ್ಸಂಗ್, ಆ್ಯಪಲ್, ಫ್ಲೆಕ್ಸ್ಟ್ರಾನಿಕ್ಸ್, ಡಿ ಆರ್ ಡಿ ಒ, ಮತ್ತೆ ಡಿಫೆನ್ಸ್ ರಿಸರ್ಚ್ ಅಂಡ್ ಡೆವಲಪ್ಮೆಂಟ್ ಆರ್ಗನೈಸೇಷನ್ ಏನಿದೆ ಇಂಡಿಯಾದು. ನೆಕ್ಸ್ಟ್ ಇಸ್ರೋ ಆಗಿರ್ಬೋದು, ನಾಸಾ ಆಗಿರ್ಬೋದು, ಇನ್ಫೋಸಿಸ್, ಟಿ ಸಿ ಎಸ್, ವಿಪ್ರೋ, ಎಚ್ ಸಿ ಎಲ್ ಟೆಕ್ನಾಲಜೀಸ್, ಅಸೆಂಚರ್ ಆ್ಯಂಡ್ ಮೆನಿ ಮೋರ್. ಅಂದರೆ ಬೇಕಾದಷ್ಟು ಕಂಪ್ನೀಸ್ ಇದೆ, ಇದು ಟಾಪ್ ಕಂಪ್ನೀಸ್ನ ಒಂದು ಲಿಸ್ಟ್ ಆಗಿ ತೊಗೊಂಡು ಲಿಸ್ಟ್ ಮಾಡಿರೋದಷ್ಟೇ ರಿಸರ್ಚ್ ಪ್ರಕಾರ. ಸೊ ಇಲ್ಲೆಲ್ಲ ನಿಮಗೆ ಪ್ಲೇಸ್ಮೆಂಟ್ ಆದರೆ ನೀವು ಒಳ್ಳೆ ರೆಪ್ಯೂಟೆಡ್ ಪೋಸ್ಟಲ್ಲಿ ಇದ್ದೀರಾ, ನಿಮ್ಮ ಜಾಬ್ ಸೆಕ್ಯೂರಿಟಿ ಕೂಡ ಚೆನ್ನಾಗೇ ಇರುತ್ತೆ. ಸೊ ಇದು ಟಾಪ್ ಕಂಪ್ನೀಸ್ ಆಯಿತು. ಸೊ ಟೋಟಲಿ ನಾನು ಎಕ್ಸ್ಪ್ಲೇನ್ ಮಾಡಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ, ಎಲಿಜಿಬಿಲಿಟಿ ಕ್ರೈಟೀರಿಯಾ ಹೇಳಿದ್ದೀನಿ, ನೆಕ್ಸ್ಟ್ ಸ್ಕಿಲ್ಸ್ ರಿಕ್ವೈರ್ಡ್ ಹೇಳಿದ್ದೀನಿ, ಸಿಲೆಬಸ್ ಹೇಳಿದ್ದೀನಿ, ಟಾಪ್ ಡೊಮೇನ್ಸಲ್ಲಿ ಜಾಬ್ ಪ್ರೊಫೈಲ್ಸ್ ಏನಿದೆ ಎಲ್ಲ ಹೇಳಿದ್ದೀನಿ, ಮತ್ತು ಪ್ಯಾಕೇಜಸ್ ಕೂಡ ಹೇಳಿದ್ದೀನಿ, 1,50,000 ಅಂತ ಹೇಳಿ. ನೆಕ್ಸ್ಟ್ ಟಾಪ್ ಕಂಪ್ನೀಸ್ ಕೂಡ ಹೇಳಾಯಿತು. ಸೊ ಫುಲ್ಲು ಒಂದು ರೇಂಜ್ಗೆ ಡೀಟೇಲ್ಡ್ ಆಗಿತ್ತು ಅಂದ್ಕೋತೀನಿ. ಅಪೊಲೊಜೈಸ್ ಮಾಡೋಕ್ಕೆ ಇಷ್ಟಪಡ್ತೀನಿ, ಏನಕ್ಕೆ ಸಿಲೆಬಸ್ನ ಕರೆಕ್ಟಾಗಿ ಎಕ್ಸ್ಪ್ಲೇನ್ ಮಾಡೋಕ್ಕಾಗಿಲ್ಲ, ಜಾಸ್ತಿ ರಿಸರ್ಚ್ ಮಾಡೋಕ್ಕಾಗಿಲ್ಲ. ಪ್ರತಿಯೊಂದು ಟಾಪಿಕ್ ಮೇಲೂ ಸಹ ನೀವು ಗೂಗಲಲ್ಲಿ ಟೈಪ್ ಮಾಡಿದ್ರೆ ನಿಮಗೆ ಸಿಗುತ್ತೆ. ಸೊ ನಾನು ಸಾರಿನ ನೀವು ಫರ್ಗೀವ್ ಮಾಡಿದರೆ ಕಮೆಂಟ್ ಸೆಕ್ಷನಲ್ಲಿ ಹಾಕೋದನ್ನ ಮರಿಬೇಡಿ. ನೆಕ್ಸ್ಟ್ ಯಾ ಅಟೆನ್ಷನ್ ಗಾಯ್ಸ್, ಅವರ್ ಚಾನಲ್ ವಿಲ್ ಕಮ್ ಅಪ್ ವಿತ್ ಸಪೋರ್ಟ್ ಮಟೀರಿಯಲ್ ಫಾರ್ ಇಂಜಿನಿಯರಿಂಗ್ ವಿಚ್ ವಿಲ್ ಗೈಡ್ ಯು ಥ್ರೂ ಯೋರ್ ಜರ್ನಿ ಆ್ಯಂಡ್ ವಿ ಪ್ರಾಮಿಸ್ ದಟ್ ವಿ ವಿಲ್ ಮೇಕ್ ಯುವರ್ ಜರ್ನಿ ಸ್ಮೂತರ್ ಆ್ಯಂಡ್ ಸ್ಮಾರ್ಟರ್. ಸಬ್ಸ್ಕ್ರೈಬ್ ನಾವು. ಸೊ ಇಂಜಿನಿಯರಿಂಗ್ ಯಾರ್ಯಾರು ಹೋಗ್ತಿದ್ದೀರಾ ಅವರಂತೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದೆ ಅಂತೂ ಮಿಸ್ ಮಾಡಿಬಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಒತ್ತಿ. ಸೊ ನೋಟಿಫಿಕೇಶನ್ ನಿಮಗೆ ಫಸ್ಟ್ ಬರುತ್ತೆ. ಇಂಜಿನಿಯರಿಂಗ್ ಮೇಲಂತೂ ವಾಸ್ಟ್ ಏನಿದೆ, ಫುಲ್ ಇಂಜಿನಿಯರಿಂಗ್ ಸಪೋರ್ಟ್ ಮೆಟೀರಿಯಲ್ಲು, ಕೋಡಿಂಗ್ ಆಗಿರ್ಬೋದು, ಗಿಟ್ಹಬ್ ಆಗಿರ್ಬೋದು, ನಿಮ್ಮ ಆರ್ಡಿನೋ ಬೋರ್ಡ್ಸ್ ಹೇಗೆ ಡಿಸೈನ್ ಮಾಡೋದು, ಹೇಗೆ ಅದನ್ನು ಕೋಡ್ ಮಾಡೋದು, ಪ್ರೋಗ್ರಾಮ್ ಮಾಡೋದು, ಎಲ್ಲದ್ರ ಬಗ್ಗೆ ಫುಲ್ ಡೀಟೇಲ್ಸ್ ಕೊಡ್ತೀನಿ ವೀಡಿಯೋಸ್ ಕಮಿಂಗ್ ವೀಡಿಯೋಸಲ್ಲಿ. ಸೊ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರಿ, ಇವಾಗಲೇ ಚಾನಲ್ನ ನೋಟಿಫಿಕೇಶನ್ ನಿಮಗೆ ಫಸ್ಟ್ ಬರುತ್ತೆ. ಸೊ ಲೈಕ್ ಮಾಡಿ ಗೈಸ್ ನಮ್ಮ ವಿಡಿಯೋನ, ನಿಮಗೆ ಇಷ್ಟ ಆಗಿದ್ರೆ. ಸೊ ಥ್ಯಾಂಕ್ ಯು ಗೈಸ್, ಥ್ಯಾಂಕ್ ಯು ಫಾರ್ ವಾಚಿಂಗ್ ದಿಸ್ ವಿಡಿಯೋ, ಟೇಕ್ ಕೇರ್ ಅಂಟ್ ಇದೆ ನೆಕ್ಸ್ಟ್ ವಿಡಿಯೋ ಅಂತ ಹೇಳ್ತಾ. ಸೊ ಬಾಯ್ ಬಾಯ್ ಹೇಳೋಕ್ಕೂ ಮುಂಚೆ ಒಂದು ಲೈಕ್ ಕೊಟ್ಬಿಡಿ, ಹಾಗೆ ನಮಗೆ ಎನ್ಕರೇಜ್ಮೆಂಟ್ ಸಿಕ್ಕಿದಾಗ ಆಗುತ್ತೆ. ಸೊ ಲೈಕ್ ಆ್ಯಂಡ್ ಶೇರ್, ಶೇರ್ ವಿತ್ ಯುವರ್ ಫ್ರೆಂಡ್ಸ್, ನಿಮ್ಮ ಇಂಜಿನಿಯರಿಂಗ್ ಆಸ್ಪಿರೆಂಟ್ಸ್ ಏನೇನಿದ್ದಾರೆ ಎಲ್ಲರಿಗೂ ಶೇರ್ ಮಾಡಿ. ಸೊ ಅವ್ರಿಗೂ ಸಹ ಹೆಲ್ಪ್ಫುಲ್ ಆಗಿರುತ್ತೆ ಈ ವಿಡಿಯೋ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸೋಣ ಗೈಸ್. ಥ್ಯಾಂಕ್ ಯು ಫಾರ್ ವಾಚ್ ದಿಸ್ ವಿಡಿಯೋ, ಟೇಕ್ ಕೇರ್ ಅಂಟ್ ಇದೆ ನೆಕ್ಸ್ಟ್ ವಿಡಿಯೋ. ಬಾಯ್ ಬಾಯ್.